ಈ ಅದ್ಭುತ ಹೊಯ್ಸಳ ವಾಸ್ತುಶಿಲ್ಪದ ಈ ದೇವಾಲಯ ಶಿವಮೊಗ್ಗ ಜಿಲ್ಲೆಯ ಶಿಕಾರಿಪುರ ತಾಲೂಕಿನ ಶಿರಾಳಕೊಪ್ಪದ ಬಳಿ ಬಳ್ಳಿಗಾವಿ ಎಂಬ ಗ್ರಾಮದಲ್ಲಿದೆ. ಬಳ್ಳಿಗಾವಿಯು ಅಲ್ಲಮ ಪ್ರಭುದೇವರ ಜನ್ಮಸ್ಥಳ, ಅಲ್ಲದೆ ಹೊಯ್ಸಳರ ದೊರೆ ವಿಷ್ಣುವರ್ಧನನ ಪತ್ನಿ ನಾಟ್ಯರಾಣಿ ಶಾಂತಲಾದೇವಿಯ ತವರುಮನೆಯೂ ಹೌದು. ಈ ಸ್ಥಳವನ್ನು ಪುರಾಣ ಇತಿಹಾಸಗಳ ರೀತ್ಯ ವಿಷ್ಣು ತ್ರಿವಿಕ್ರಮನಿಂದ ಶಿಕ್ಷಿಸಲ್ಪಟ್ಟ ಬಲಿಚಕ್ರವರ್ತಿಯ ರಾಜ್ಯಭಾಗವೆಂದು ಗುರುತಿಸಲಾಗುತ್ತದೆ. ಈ ಸ್ಥಳವನ್ನು ನಗರಗಳಿಗೆಲ್ಲ ಮಾತೃನಗರವೆಂದೂ ಅನಾದಿ ರಾಜಧಾನಿಯೆಂದೂ ಕರೆಯಲಾಗುತ್ತಿತ್ತು. ಅಲ್ಲದೆ ತನ್ನ ಧಾರ್ಮಿಕ ಪ್ರತಿಭೆಯಿಂದ ದಕ್ಷಿಣ ಕೇದಾರವೆಂದೂ ಪ್ರಸಿದ್ಧಿಯಾಗಿದೆ. ಬಳ್ಳಿಗಾವೆ, ಬೆಳಗಾವಿ, ಬಳ್ಳಿಗಾಮೆ, ಬಳ್ಳಿಗ್ರಾಮ ಮತ್ತು ಬಲಿಪುರವೆಂದು ಪ್ರಖ್ಯಾತವಾಗಿದ್ದ ಈ ಸ್ಥಳ ಪ್ರಾರಂಭದಲ್ಲಿ ಚುಟು ಶಾತವಾಹನರ ಆಳ್ವಿಕೆಗೆ ಒಳಪಟ್ಟದ್ದು. ತದನಂತರ ಬನವಾಸಿ 12,000 ಎಂಬ ಹೆಸರಿನ ಬನವಾಸಿ ಕದಂಬರ ರಾಜ್ಯದ ಭಾಗವಾಗಿತ್ತು. ಬದಾಮಿ ಚಾಲುಕ್ಯರು, ಮಾಳಖೇಡದ ರಾಷ್ಟ್ರಕೂಟರು, ಕಲ್ಯಾಣಿ ಚಾಲುಕ್ಯರು, ಕಲಚೂರ್ಯರು, ದೇವಗಿರಿ ಯಾದವರು, ದೂರ ಸಮುದ್ರದ ಹೊಯ್ಸಳರು, ತದನಂತರ ವಿಜಯನಗರದ ಅರಸರ ಆಳ್ವಿಕೆಗೆ ಒಳಪಟ್ಟ ಈ ನಾಡು ಅಂದಿನ ಕಾಲದ ಪ್ರಮುಖ ವಿದ್ಯಾಕೇಂದ್ರವಾಗಿತ್ತು. ಹನ್ನೆರಡನೇ ಶತಮಾನದಲ್ಲಿ ನಿರ್ಮಿತವಾಗಿದ್ದ ಕೇದಾರೇಶ್ವರ ದೇವಾಲಯ, ಹೊಯ್ಸಳ ಶೈಲಿಯ ತ್ರಿಕುಟಾಚಲ ಮಂದಿರ, ಪೂರ್ವ ಪಶ್ಚಿಮವಾಗಿ ನಿರ್ಮಿತವಾಗಿರುವ ಈ ದೇಗುಲದಲ್ಲಿ ಪಶ್ಚಿಮದ ಗರ್ಭಗೃಹಕ್ಕೆ ಒಂದು ಸುಖನಾಸಿ ಇದ್ದು, ಉತ್ತರ ಮತ್ತು ದಕ್ಷಿಣ ಭಾಗದಲ್ಲಿ ಅರ್ಧಮಂಟಪ ಸಹಿತ ಗರ್ಭಗೃಹವಿದ್ದು, ಎಲ್ಲವೂ 6 ಸ್ತಂಭಗಳ ಮಹಾಮಂಟಪಕ್ಕೆ ತೆರೆದುಕೊಳ್ಳುತ್ತದೆ. ಮಹಾಮಂಟಪದ ಒಳಭಾಗದಲ್ಲಿ ದೇವಕೋಷ್ಟಕವನ್ನು ರೂಪಿಸಿದ್ದಾರೆ. ಪಶ್ಚಿಮ ಹಾಗೂ ದಕ್ಷಿಣ ಗರ್ಭಗೃಹದಲ್ಲಿ ಶಿವಲಿಂಗಗಳಿದ್ದು, ಉತ್ತರ ಗರ್ಭಗುಡಿಯಲ್ಲಿ ವಿಷ್ಣುವಿನ ಮೂರ್ತಿಯನ್ನು ಪ್ರತಿಷ್ಠಾಪಿಸಲಾಗಿದೆ. ದೇವಾಲಯದ ಹೊರಭಿತ್ತಿಯ ಅಲಂಕರಣವು ಪಂಚರಥ ರೀತಿಯಲ್ಲಿದೆ. ಇದೇ ರೀತಿಯ ಅಲಂಕರಣವನ್ನು ತ್ರಿತಳ ವೇಸರ ಶಿಖರಗಳ ಪ್ರತಿಯೊಂದು ತಳದಲ್ಲೂ ಕಾಣಬಹುದು. ಈ ದೇವಾಲಯದಲ್ಲಿ ಅಲಂಕೃತ ಸ್ತಂಭಗಳ ಸಭಾಮಂಟಪವು ಗಮನ ಸೆಳೆಯುವುದಲ್ಲದೆ 16 ಮೂಲೆಯ ಮತ್ತು ಎಲೆಯ ಅಲಂಕರಣಗಳಿಂದ ಕೆತ್ತಲ್ಪಟ್ಟ ಹೊಳಪುಗಳಿಸಿದ ಸ್ತಂಭಗಳು ಪ್ರಮುಖ ಆಕರ್ಷಣೆ. ತನ್ನ ಔನ್ನತ್ಯ ಕಾಲದಲ್ಲಿ ಕಾಳಮುಖ ಪಂಥದ ಅನೇಕ ಅನುಯಾಯಿಗಳನ್ನು ಈ ದೇವಾಲಯ ಆಕರ್ಷಿಸುವುದಾಗಿ ಸ್ಥಳೀಯ ಶಾಸನಗಳಿಂದ ತಿಳಿದುಬರುತ್ತದೆ. ಈ ದೇಗುಲ ಸಮೂಹದ ವಾಯುವ್ಯ ದಿಕ್ಕಿನಲ್ಲಿ ನಕರೇಶ್ವರ ದೇವಾಲಯ, ತ್ರಿಕುಟಾಚಲ ದೇವಾಲಯ ಕಿರು ಮಾದರಿಯಾಗಿದ್ದು, ಇದನ್ನು ಪ್ರಭುದೇವರ ಮಂಟಪವೆಂದೂ ಕರೆಯಲಾಗುತ್ತದೆ. ಅಲ್ಲದೆ ಗ್ರಾಮದೊಳಗಿರುವ ತ್ರಿಪುರಾಂತಕೇಶ್ವರ ದೇವಾಲಯವೂ ಗಮನ ಸೆಳೆಯುತ್ತದೆ.